press the bell icon on the YouTube app and never miss another update. बच्चों, मेहनत इस शब्द के बारे में आप सुने होंगे। मेहनत क्या है? मेहनत हर एक वस्तु के पीछे किसी ना किसी व्यक्तियों के मेहनत ज़रूर होते हैं, है ना? है ना बच्चों? मेहनत एक ऐसा चीज़ है, इससे हम सफलता प्राप्त करते हैं तथा कर सकते हैं, है ना? मेहनत करने के लिए हमें डरना नहीं चाहिए। हर वक्त हर तरफ से हमें मुसीबतों का सामना करना ही पड़ता है, यही तो जीवन है, है ना? मेहनत करके आगे बढ़ना चाहिए, है ना बच्चों? बच्चों, एक बच्चा इस दुनिया में आकर धीरे धीरे, बहुत ही धीरे धीरे सब कुछ सीखता जाता है। पहले रो रो कर अपने इच्छाओं को, भावनाओं को व्यक्त करता है, बाद में थोड़ा सा सीखते हुए वह क्या करता है, बढ़ता जाता है। छोटा सा बच्चा रो रो कर अपने भावनाओं को व्यक्त करता ही है। अगर उसको भूख लगी हो तो, अगर कोई वस्तुओं के चाहत हो, उसको भी वह रो कर ही बताता है। 2 या 3 साल के बाद वह एक शब्द या 2 शब्द को हकल कर अंदर तदलुनुड़ी हकल कर बताना चाहता है तथा बताता ही है। यही मेहनत है। बाद में वो क्या करता जाता है, धीरे धीरे उठता है, बैठता है, गिरता है, अंत में चलने के लिए काबिल हो जाता है। यही मेहनत है। मतलब मेहनत अंदरे ಪರಿಶ್ರಮದ ಬಗ್ಗೆ ನೀವು ಸಾಕಷ್ಟು ಕಡೆ ಕೇಳಿರ್ತೀರ, ಹೌದಲ್ವಾ? ಪ್ರತಿಯೊಂದು ವಸ್ತುವಿನ ನಿರ್ಮಾಣದ ಹಿಂದೆ ಒಂದಲ್ಲ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಕೇಳಿರ್ತೀರ, ಅವರಿಂದ ಈ ವಸ್ತು ರೆಡಿಯಾಯಿತು ಅಥವಾ ಸಿದ್ಧವಾಯಿತು ಅಂತ, ಹೌದಲ್ವಾ? ಯಾವುದೇ ವಸ್ತುಗಳ ಹಿಂದೆ ಒಬ್ಬಲ್ಲ ಒಬ್ಬ ವ್ಯಕ್ತಿಯ ಪರಿಶ್ರಮ ಖಂಡಿತ ಇರುತ್ತೆ. ಇಲ್ಲದ್ರೆ ನಾವು ಬದಲಾವಣೆಯ ಹಂತಕ್ಕೆ ಬರ್ತಾನೇ ಇರಲಿಲ್ವಾ? ಹಾಗೇ ಇರ್ತಿದ್ವಲ್ವಾ? ನಾವು ಕಾಡಲ್ಲೇ ಜೀವನ ಮಾಡಬೇಕಾಗ್ತಿತ್ತು. ಮನುಷ್ಯ ನಾಗರಿಕತೆಯ ಕಡೆಗೆ ವಾಲಿದ ಮೇಲೆ ಒಂದೊಂದೇ ಹಂತದಲ್ಲಿ ಏನು ಮಾಡ್ದ, ತನ್ನಲ್ಲಿದ್ದಂಥ ಜ್ಞಾನ ಭಂಡಾರವನ್ನು ಪ್ರಯೋಗಗಳ ಮೂಲಕ ಹಾಕ್ತಾ ಹೋಗಿ ಸಫಲತೆಯನ್ನು ಪಡಿತಾ ಹೋದ. ಆ ಪ್ರಯೋಗಗಳ ಕಡೆಗೆ ಏನು ಒಲವು ತೋರಿದ್ನು ಅದನ್ನು ನಾವೇನಂತ ಹೇಳ್ಬೋದು, ಪರಿಶ್ರಮ ಅಂತ ಹೇಳ್ಬೋದು. ಪ್ರತಿಯೊಂದು ವಸ್ತುವಿನ ಹಿಂದೆ ಒಬ್ಬಲ್ಲ ಒಬ್ಬ ವ್ಯಕ್ತಿಯ ಕೈಚಳಕ ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಂದು ವಸ್ತುವನ್ನು ನಾವು ಪರಿಗಣಿಸಬಹುದು, ಹೌದಲ್ವಾ? ಹಂತ ಹಂತವಾಗಿ ನಾವೇನು ಮಾಡಿದ್ವಿ, ಬೆಳವಣಿಗೆಯ ಕಡೆಗೆ, ಪ್ರಗತಿಯ ಕಡೆಗೆ ಹೋಗಿದ್ವಿ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಅವಿರತ ಪರಿಶ್ರಮ. ಹಾಗೆ ಜೀವಿ ಸಂಕುಲದಲ್ಲೂ ಸಹ, ಪ್ರಾಣಿ ಪಕ್ಷಿಗಳ ಪ್ರಭೇದದಲ್ಲೂ ಸಹ ಏನಾಗುತ್ತೆ, ಪರಿಶ್ರಮ ಹಾಕ್ತವೆ, ಹೌದಲ್ವಾ? ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಕಲಿತಾ ಹೋಗಬೇಕು. ಪರಿಶ್ರಮ ಹಾಕಿದಾಗ ಮಾತ್ರ ನಾವು ಸಫಲತೆಯ ಹಾದಿಯ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ನಾವೀಗ ಏನೆಲ್ಲ ವಸ್ತುಗಳನ್ನು ಕಂಡುಕೊಂಡಿದ್ದೀವಿ, ಪ್ರಗತಿಯ ದಾರಿಯಲ್ಲಿದ್ದೀವಿ, ತಾಂತ್ರಿಕತೆಯಲ್ಲಿ ಮುಂದುವರೆದಿದ್ದೀವಿ, ಅದಕ್ಕೆಲ್ಲ ಮುಖ್ಯ ಕಾರಣ ಅವಿರತ ಪರಿಶ್ರಮ. ಅಚ್ಛಾ ಬಚ್ಚೋ, ಆಜ್ ಹಮ್ ಇಸಿ ತರಹಕ್ಕೆ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್, ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಇಸ್ ಪಾಠಕ್ಕೆ ಬಾರೆ ಮೇ ಆಜ್ ಜಾನ್ಕಾರಿ ಪ್ರಾಪ್ತ ಕರೆಂಗೆ. ಬಚ್ಚೋ, ಪಹಲೆ ಮೈ ಇಸ್ ಪಾಠ ಕೋ ಪಡ್ತೀ ಹೂ, ಧ್ಯಾನ್ ಸೆ ಸುನಿಯೇ ತಥಾ ದೇಖಿಯೇ. ಜಿಸ್ಕಿ ಮೆಹನತ್ ಉಸ್ಕಿ ಜೀತ್, इस पाठ के द्वारा छात्र मेहनत, अनुशासन तथा आत्मविश्वास जैसे मूल्यों को सीख सकते हैं. एक चींटी चने के दाल के टुकड़े के आस पास गोल गोल घूम रही थी. टीलू ने पूछा, चींटी रानी, यह क्या कर रही हो? मैं इस दाल को अपने बिल तक ले जाना चाहती हूँ, कहकर चींटी नाचने लगी. मैं तुम्हारे बिल तक पहुंचा दूं? टीलू ने हमदर्दी से पूछा. चींटी बोली, नहीं, मैं इसे खुद ले जाऊंगी. अगर तुम इसे ना ले जा सकी तो क्या करोगी? टीलू ने धीरे से पूछा. विश्वास के साथ चींटी ने कहा, कोशिश करने पर मैं हारूंगी नहीं. तुम इतनी मेहनत करोगी? टीलू ने फिर पूछा. इस बार चींटी को गुस्सा आ गया. वह बोली, मेहनत से काम करना बहुत अच्छी बात है, चलो
अब तुम मुझे काम करने दो। पीलू वहां से चुपचाप हट गया। थोड़ी देर बाद पीलू वहां गया। उसने देखा कि दाल अपनी जगह पर नहीं थी। कुछ दूरी पर चींटियां कतार में एक के पीछे एक चने की दाल को घसीटे ले जा रही थी। तब पीलू को लगा इनसे हमें सहयोग और अनुशासन भी सीखना चाहिए। देखेंगे बच्चों, जिसकी मेहनत उसकी जीत, मेहनत परिश्रमा, मेहनत परिश्रमा। जीत गेलुगु अथवा जय। इस पाठ के द्वारा छात्र मेहनत, अनुशासन तथा आत्मविश्वास जैसे मूल्यों को सीख सकते हैं। इस पाठ का आशय क्या है देखेंगे बच्चों। इस पाठ के द्वारा छात्र यानी विद्यार्थीगणों, छात्र मेहनत, अनुशासन नियम पालने, अनुशासन नियम पालने तथा आत्मविश्वास जैसे मूल्यों को, मूल्य मौल्य इस पाठ के द्वारा छात्र मेहनत करना, अनुशासन का पालन करना तथा आत्मविश्वास से काम करने को सीख सकते हैं, है ना बच्चों। इस पाठ से छात्रों को क्या संदेश मिलती है, छात्र मेहनत करना चाहिए तथा अनुशासन करना चाहिए तथा आत्मविश्वास से काम करना चाहिए, यही इस पाठ का उद्देश्य है। एक चींटी चने के दाल के टुकड़े के आसपास गोल गोल घूम रही थी। एक चींटी इरवे दाल बेले चने कड़ले चने कड़ले घूम सुत्ताड़ घूम सुत्ताड़ आसपास अतिरा ये चींटी चने के दाल के टुकड़े के आसपास गोल गोल घूम रही थी। एक चींटी ने क्या कर रही थी, चने के दाल के आसपास घूम रही थी। इसको किसने देखा, पीलू ने देखा, इसलिए पीलू ने किससे पूछा, चींटी से, चींटी रानी ये क्या कर रही हो। पीलू ने क्या पूछा, चींटी रानी तुम क्या कर रही हो। इस तरह पीलू ने चींटी से कहा। एक चींटी चने के दाल के टुकड़े के आसपास गोल गोल घूम रही थी। ಒಂದು ಇರುವೆ ಕಡಲೆ ಬೇಳೆಯ ಹತ್ತಿರ ಸುತ್ತಲೂ ಸುತ್ತಾಡ್ತಾ ಇತ್ತು. ಯಾವುದು, ಒಂದು ಇರುವೆ ಏನು ಮಾಡ್ತಾ ಇತ್ತು, ಚನೇಕೆ ದಾಲ್ ಅಂದರೆ ಕಡಲೆಯ ಬೇಳೆ, ಆ ಕಡಲೆ ಬೇಳೆಯ ಸುತ್ತಮುತ್ತ ಏನು ಮಾಡ್ತಾ ಇತ್ತು, ಇರುವೆ ಸುತ್ತಾಡ್ತಾ ಇತ್ತು. ನೀವು ಮನೆಯಲ್ಲೆಲ್ಲ ನೋಡಿರ್ತೀರಲ್ವ, ಇರುವೆಗಳು ಸಕ್ಕರೆ ಬಿದ್ದಿದ್ದಾಗ ಅದರ ಸುತ್ತ ಓಡಾಡುತ್ತೆ, ತನಗೆ ಯಾವಾಗ ಅದು ಕಂಫರ್ಟೇಬಲ್ ಅನಿಸುತ್ತೋ ಅವಾಗ ಅದನ್ನು ತಗೊಂಡೋಗುತ್ತೆ. ಅಂದರೆ ಸುರಕ್ಷತೆ ಕಡೆಗೆ ಮೊದಲು ಅದು ಗಮನ ಕೊಡುತ್ತೆ. ಚಿಕ್ಕ ಜೀವಿಯಾದರೂ ಸಹ ಅದು ಸುರಕ್ಷತೆಯ ಕಡೆಗೆ ಮೊದಲು ಗಮನ ಕೊಡುತ್ತೆ, ತನಗೇನಾದರೂ ತೊಂದರೆ ಆಗುತ್ತಾ ಇಲ್ಲಿ ಬರೋದ್ರಿಂದ ಅಂತ. ತದನಂತರ ಏನು ಮಾಡುತ್ತೆ, ಸಕ್ಕರೆಯನ್ನು ನಿಧಾನವಾಗಿ ತಗೊಂಡೋಗುತ್ತೆ, ತನ್ನ ಇಡೀ ಬಳಗಕ್ಕೆ ಅದನ್ನು ತಿಳಿಸುತ್ತೆ, ಅಲ್ಲಿ ಏನಿದೆ ಅನ್ನೋದನ್ನು ಅದನ್ನು ತಿಳಿಸುತ್ತೆ. ಅದಕ್ಕೆ ಅದರದೇ ಆದ ಸಂದೇಶ ಕೊಡೋದಕ್ಕೆ ಒಂದು ಇದು ಇದೇ ಇರುತ್ತೆ, ನಮಗೆ ಗೊತ್ತಾಗಲ್ಲ ಅಷ್ಟೇ ಅದು.
ತದನಂತರ ಇರುವೆಗಳ ಸಾಲು ಏನಾಗುತ್ತೆ, ಒಂದಾದ್ಮೇಲೆ ಒಂದು ಬರೋದಕ್ಕೆ ಶುರುವಾಗುತ್ತೆ. ಇದನ್ನು ನೀವು ಮನೆಯಲ್ಲಿ ಗಮನ ಕೊಟ್ಟು ನೋಡಿರ್ತೀರಾ ಕೂಡ ಅಲ್ವಾ. ಅದೇ ತರ ಇಲ್ಲಿ ಒಂದು ಇರುವೆ ಏನ್ ಮಾಡ್ತು, ಕಡಲೆ ಬೇಳೆಯ ಸುತ್ತಮುತ್ತ ಸುತ್ತಾಡ್ತಾ ಇತ್ತು. ಅದನ್ನ ತಗೊಂಡೋಗ್ಬೇಕಲ್ಲ, ಹಾಗಾಗಿ ಅದ್ರ ಸುತ್ತಮುತ್ತ ಸುತ್ತಾಡ್ತಾ ಇತ್ತು. ಇದನ್ನ ಯಾರು ನೋಡಿದ್ರು, ಟೀಲು ಅನ್ನೋ ಹುಡುಗ ನೋಡ್ದ. ಟೀಲೂನೆ ಪೂಚ, ಟೀಲೂನೆ ಕ್ಯಾ ಪೂಚ, ದೇಖೆಂಗೆ ಚಿಂಟಿ ರಾಣಿ ಯಾ ಕ್ಯಾ ಕರ್ ರಹಿ ಹೋ, ಏನಂತ ಹೇಳ್ತಾನೆ, ಇರುವೆ ರಾಣಿ ನೀನು ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಯಾರು, ಟೀಲು. ಯಾರಿಗೆ, ಚಿಂಟಿ ರಾಣಿಗೆ, ಅಂದ್ರೆ ಇರುವೆಗೆ. ಮೈ ಇಸ್ ದಾಲ್ ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ, ಕಹಾ ಕರ್ ಚಿಂಟಿ ನಾಚನೆ ಲಗಿ, ಮೈ ತುಮಾರೆ ಬಿಲ್ ತಕ್ ಪಹುಂಚಾದು, ಟೀಲೂನೆ ಹಮದರ್ದಿ ಸೆ ಪೂಚಾ. ಚಿಂಟಿ ಬೋಲಿ, ನಹಿ ಮೈ ಇಸೆ ಖುದ್ ಲೇ ಜಾಉಂಗಿ. ದೇಖೆಂಗೆ ಬಚ್ಚೋ, ಮೈ ಇಸ್ ದಾಲ್ ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ. ಟೀಲೂನೆ ಪೂಚಾ ಹೇನ, ಚಿಂಟಿ ರಾಣಿ ಯೇ ಕ್ಯಾ ಕರ್ ರಹಿ ಹೋ, ಇಸ್ ತರಹ ಟೀಲೂನೆ ಚಿಂಟಿ ಕೋ ಪೂಚಾ, ಇಸ್ಲಿಯೆ ಚಿಂಟಿ ಬೋಲಿ, ಮೈ ಇಸ್ ದಾಲ್ ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ. ಬಿಲ್ ಇರುವೆ ವಾಸಿಸುವ ಸ್ಥಳ. ಚಿಂಟಿ ಬೋಲಿ, ಟೀಲುಕೋ ಮೈ ಇಸ್ ದಾಲ್ ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ. ಚನೆಕೆ ದಾಲ್ ಥೇನ ಉಸ್ಕೋ ಚಿಂಟಿ ಕ್ಯಾ ಕರ್ ರಹಿ ತಿ, ಲೇ ಜಾನೆ ಕೆಲಿಯೆ ಪ್ರಯತ್ನ ಕರ್ ರಹಿ ತಿ. ಕಹಾ ಕರ್ ಚಿಂಟಿ ನಾಚನೆ ಲಗಿ, ಚಿಂಟಿ ಕ್ಯಾ ಕರ್ನೆ ಲಗಿ, ನಾಚನೆ ಲಗಿ. ಮೈ ತುಮಾರೆ ಬಿಲ್ ತಕ್ ಪಹುಂಚಾದು, ಟೀಲೂನೆ ಕ್ಯಾ ಕಹಾ ಚಿಂಟಿ ಸೆ, ಮೈ ತುಮಾರೆ ಬಿಲ್ ತಕ್ ಇಸ್ಕೋ ಪಹುಂಚಾದು, ಟೀಲೂನೆ ಹಮದರ್ದಿ ಸೆ ಪೂಚಾ. ಟೀಲು ಕಿಸ್ಲಿಯೇ ಪೂಚಾ, ಹಮದರ್ದಿ ಸೆ. ಹಮದರ್ದಿ ಸಹಾನುಭೂತಿ, ಹಮದರ್ದಿ ಸಹಾನುಭೂತಿ, ಕರುಣೆ ತೋರಿಸೋದು ಸಹಾನುಭೂತಿಯಿಂದ. ಹಾಗಾಗಿ ಟೀಲು ಏನ್ ಮಾಡ್ದ, ಹೇಳ್ತಾನೆ, ಮೈ ತುಮಾರೆ ಬಿಲ್ ತಕ್ ಪಹುಂಚಾದು, ಚನೆಕೆ ದಾಲ್ಕು ಮೈ ತುಮಾರೆ ಬಿಲ್ ತಕ್ ಪಹುಂಚಾದು ಕ್ಯಾ, ಇಸ್ ತರಹ ಟೀಲೂನೆ ಹಮದರ್ದಿ ಸೆ ಚಿಂಟಿ ಸೆ ಕಹಾ. ಚಿಂಟಿ ಬೋಲಿ, ಬಾದ್ ಮೇ ಚಿಂಟಿ ಬೋಲ್ತಿ ಹೇ, ಕ್ಯಾ ಬೋಲಿ, ನಹಿ ಮೈ ಇಸೆ ಖುದ್ ಲೇ ಜಾಉಂಗಿ. ಚಿಂಟಿ ಕ್ಯಾ ಬೋಲಿ, ನಹಿ ನಹಿ ಮೈ ಇಸೆ ಖುದ್ ಲೇ ಜಾಉಂಗಿ. ಇಸ್ ತರಹ ಚಿಂಟಿ ಕಿಸ್ಕೋ ಬೋಲಿ, ಕಿಸ್ಕೋ ಬೋಲಿ, ಟೀಲೂಕೋ ಬೋಲಿ, ಮೈ ಇಸ್ ದಾಲ್ ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ. ಕಡಲೆ ಬೆಳೆ ಬಿದ್ದಿತ್ತಲ್ಲ, ಆ ಕಡಲೆ ಬೆಳೆಯ ಸುತ್ತ ಏನ್ ಮಾಡ್ತಾ ಇತ್ತು, ಇರುವೆ ಸುತ್ತಾಡ್ತಾ ಇತ್ತಲ್ಲ, ಅದನ್ನ ಯಾರು ಕೇಳಿದ್ರು, ಟೀಲು ಕೇಳ್ದ, ಏನ್ ಮಾಡ್ತಾ ಇದೀಯ ನೀನು ಇಲ್ಲಿ ಅಂತ. ಆಗ ಅದು ಏನಂತ ಹೇಳ್ತು, ಈ ಕಡಲೆ ಬೆಳೆಯನ್ನ ನನ್ನ ವಾಸಸ್ಥಳ ಇದೆ ಅಲ್ಲ ಅಲ್ಲಿಗೆ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳುತ್ತೆ. ಯಾವುದು, ಇರುವೆ. ಮೈ ಇಸ್ ದಾಲ್ಕೋ ಅಪನೆ ಬಿಲ್ ತಕ್ ಲೇ ಜಾನಾ ಚಾಹತಿ ಹೂ. ಆ ಕಡಲೆ ಬೆಳೆಯನ್ನು ಏನ್ ಮಾಡ್ಬೇಕು, ತಾನು ವಾಸಿಸುವ ಸ್ಥಳದವರೆಗೂ ಅದನ್ನು ತಗೊಂಡೋಗ್ಬೇಕು. ಯಾವುದು, ಇರುವೆ. ಕಹಕರ್ ಚಿಂಟಿ ನಾಚನೆ ಲಗಿ, ಅದು ಕುಣಿಯೋಕ್ಕೆ ಶುರು ಮಾಡುತ್ತೆ. ಹೇಳಿ, ಯಾಕೆ ಕುಣಿಯುತ್ತೆ, ಇವತ್ತಿನ ಆಹಾರ ಏನಿತ್ತು ಅದಕ್ಕೆ ಸಿಕ್ಕೋಯ್ತು, ಹಾಗಾಗಿ ಆ ಖುಷಿಗೆ ಏನ್ ಮಾಡುತ್ತೆ, ಅದು ಕುಣಿಯುತ್ತೆ. ಮೈ ತುಮಾರೆ ಬಿಲ್ ತಕ್ ಪಹುಂಚಾದು, ಟೀಲು ಏನ್ ಮಾಡ್ತಾನೆ, ಸಹಾನುಭೂತಿಯಿಂದ ಕರುಣೆಯಿಂದ ಏನಂತ ಹೇಳ್ತಾನೆ, ನಾನು ನಿನಗೆ ಇದನ್ನ ಕಡಲೆಯ ಬೇಳೆಯನ್ನ ನಿನ್ನ ವಾಸಸ್ಥಳದವರೆಗೂ ತಂದು ಕೊಡ್ಲ ಅಂತ ಹೇಳ್ಬಿಟ್ಟು ಟೀಲು ಏನ್ ಮಾಡ್ತಾನೆ, ಇರುವೆಗೆ ಕೇಳ್ತಾನೆ. ಅಂದ್ರೆ ಆತನ ಮನಸ್ಸಲ್ಲಿ ಏನ್ ಬರುತ್ತೆ, ಇರುವೆ ಚಿಕ್ಕದಿದೆ, ಕಡಲೆ ಬೆಳೆ ಸ್ವಲ್ಪ ದೊಡ್ಡದಿರುತ್ತೆ ಅದಕ್ಕಿಂತ, ಹೌದಲ್ವಾ, ಅದನ್ನ ಅದು ಹೇಗೆ ಕಷ್ಟಪಟ್ಟು ತಗೊಂಡೋಗುತ್ತೆ, ನಾನೇ ತಗೊಂಡು ಕೊಡಬಹುದಲ್ಲ ಅಂತ ಒಂದು ಸಹಾನುಭೂತಿ, ಒಂದು ಕರುಣೆಯಿಂದ ಏನ್ ಮಾಡುತ್ತೆ ಆ ಹುಡುಗ ಕೇಳ್ತಾನೆ, ಏನಂತ, ನಾನು ನಿನ್ನ ವಾಸಸ್ಥಳದವರೆಗೂ ಇದನ್ನ ತಗೊಂಬಂದು ಕೊಡ್ಲಾ ಅಂತ. ಯಾರಿಗೆ, ಚಿಂಟಿ ರಾಣಿಗೆ, ಇರುವೆಗೆ. ಚಿಂಟಿ ಬೋಲಿ, ಅವಾಗ ಇರುವೆ ಹೇಳುತ್ತೆ ಏನಂತ, ನಹಿ ಮೈ ಇಸೆ ಖುದ್ ಲೇ ಜಾವುಂಗಿ. ಆದರೆ ಆ ಇರುವೆ ಏನಂತ ಹೇಳುತ್ತೆ, ಇಲ್ಲ ಇಲ್ಲ ಇದನ್ನು ನಾನೇ ಸ್ವತಃ ತಗೊಂಡೋಗ್ತೀನಿ ಅಂತೇಳಿ ಇರುವೆ ಹೇಳುತ್ತೆ. ಅಂದರೆ ಇರುವೆ ಚಿಕ್ಕದಿರ್ಬೋದು, ಆದರೆ ಅದಕ್ಕೆ ಏನಿದೆ, ಆತ್ಮವಿಶ್ವಾಸ ಇದೆ, ಹೌದಲ್ವಾ. ಪ್ರತಿದಿನ ಅದಕ್ಕೆ ಆಹಾರ ಬೇಕು ಅಂದಾಗ ಏನು ಮಾಡುತ್ತೆ, ಹುಡ್ಕೊಂಡೋಗುತ್ತೆ, ಬೇರೆ ಯಾರನ್ನು ಅದು ಸಹಾಯಕ್ಕೆ ಹೇಳ್ತಾನಿಲ್ಲಲ್ಲ, ಹೌದಲ್ವಾ. ಹಾಗಾಗಿ ಇಲ್ಲಿ ಆ ಹುಡುಗ ಹೇಳ್ದಂಥ, ಟೀಲು ಹೇಳ್ದಂಥ ಮಾತಿಗೆ ಏನಂತ ಹೇಳುತ್ತೆ ಚಿಂಟಿ, ಇರುವೆ, ನಹಿ ಮೈ ಇಸೆ ಖುದ್ ಲೇ ಜಾವುಂಗಿ, ಬೇಡ ಬೇಡ ನಾನು ಇದನ್ನು ನಾನೇ ತಗೊಂಡು ಹೋಗ್ತೀನಿ ಅಂತೇಳಿ ಇರುವೆ ಹೇಳುತ್ತೆ. ಯಾರಿಗೆ, ಟೀಲುಗೆ. ಅಗರ್ ತುಮ್ ಇಸೆ ನಾ ಲೇ ಜಾ ಸಕಿ ತೋ ಕ್ಯಾ ಕರೋಗಿ, ಟೀಲೂನೆ ಧೀರೆ ಸೆ ಪೂಚಾ.
पीलू ने धीरे से क्या पूछा, अगर तुम इसे ना ले जा सकी तो क्या करोगी तुम? इस तरह टीलू ने चींटी से कहा। विश्वास के साथ चींटी ने कहा, बड़ी विश्वास के साथ चींटी क्या कहा, कोशिश करने पर मैं हारूंगी नहीं, है ना। विश्वास के साथ चींटी ने कहा, क्या कहा, विश्वास के साथ कोशिश करने पर मैं हारूंगी नहीं। अगर तुम इसे ना ले जा सकी तो क्या करोगे? इस तरह टीलू ने धीरे से पूछा। टीलू ಏನ್ಮಾಡ್ತಾನೆ, ನಿಧಾನ ಕೇಳ್ತಾನೆ, ಅಕಸ್ಮಾತ್ ನಿನಗೆ ಇದನ್ನು ತಗೊಂಡೋಗಕ್ಕಾಗಲಿಲ್ಲದ್ರೆ, ನಿನ್ನ ವಾಸಸ್ಥಳ ಇದೆ ಅಲ್ಲ ಅಲ್ಲಿವರೆಗೆ ಇದನ್ನು ತಗೊಂಡೋಗಕ್ಕಾಗಲಿಲ್ಲದ್ರೆ ಏನು ಮಾಡ್ತೀಯ ಆವಾಗ ಅಂತ ಹೇಳಿಬಿಟ್ಟು ಆ ಟೀಲು ಏನು ಮಾಡ್ತಾನೆ, ಇರುವೆಗೆ ಕೇಳ್ತಾನೆ. ವಿಶ್ವಾಸಕ್ಕೆ ಸಾ ಚಿಂಟಿನೇ ಕಹ, ಬಹಳ ವಿಶ್ವಾಸದಿಂದ ಬಹಳ ನಂಬಿಕೆಯಿಂದ ಏನಂತ ಹೇಳುತ್ತೆ ಇರುವೆ, ಕೋಶಿಷ್ ಕರ್ನೆ ಪರ್ ಮೈ ಹಾರುಂಗಿ ನಹಿ, ಪ್ರಯತ್ನ ಮಾಡೋದ್ರಿಂದ ನಾನಿನ್ ಸೋಲಲ್ವಲ್ಲ ಅಂತ ಹೇಳಿಬಿಟ್ಟು ಇರುವೆ ಯಾರಿಗೆ ಹೇಳಿದ್ದು? ಟೀಲುಗೆ. ಅಂದರೆ ಇಲ್ಲಿ ಇರುವೆ ಚಿಕ್ಕದಿರ್ಬೋದು, ಕಡಲೆಬೇಳೆ ದೊಡ್ಡದಿರ್ಬೋದು, ಆದರೆ ವಿಶ್ವಾಸ ಆ ಕಡಲೆಬೇಳೆಗಿಂತ ದೊಡ್ಡದಿದೆ ಇಲ್ಲಿ, ಹೌದಲ್ವಾ. ನಂಬಿಕೆ ಇದೆ ತನ್ನ ಬಗ್ಗೆ ತನಗೆ ಇರುವೆಗೆ, ಹಾಗಾಗಿ ಅದಂತ ಏನಂತ ಹೇಳುತ್ತೆ, ವಿಶ್ವಾಸದಿಂದ ಹೇಳುತ್ತೆ. ಪ್ರಯತ್ನ ಮಾಡೋದ್ರಿಂದ ಸೋಲಲ್ವಲ್ಲ, ಪ್ರಯತ್ನ ಮಾಡಿದರೆ ಅನುಭವ ಸಿಗುತ್ತೆ, ಪಾಠ ಸಿಗುತ್ತೆ, ಮತ್ತೊಮ್ಮೆ ತಪ್ಪು ಮಾಡೋದು ತಪ್ಪಿ ಹೋಗುತ್ತೆ, ಹೌದಲ್ವಾ. ಹಾಗಾಗಿ ಅದು ಇರುವೆ ಏನಂತ ಹೇಳುತ್ತೆ, ಇಲ್ಲ ಇಲ್ಲ ನಾನು ಅದನ್ನು ತಗೊಂಡು ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಏನಂತ ಹೇಳುತ್ತೆ, ಕೋಶಿಶ್ ಕರ್ನೆ ಪರ್ ಮೈ ಹಾರುಂಗಿ ನಹಿ, ನಾನು ಪ್ರಯತ್ನ ಮಾಡಿದ್ರೇನು ಸೋಲೋದಿಲ್ವಲ್ಲ, ಪ್ರಯತ್ನ ಅಂತೂ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇರುವೆ ಹೇಳುತ್ತೆ. ಬಹಳ ವಿಶ್ವಾಸದಿಂದ ತನ್ನ ಮೇಲೆ ತನ್ನ ನಂಬಿಕೆ ಇಟ್ಕೊಂಡದು ಯಾರಿಗೆ ಹೇಳುತ್ತೆ? ಟೀಲುಗೆ ಹೇಳುತ್ತೆ. ತುಮ್ ಇತನಿ ಮೆಹನತ್ ಕರೋಗಿ, ಟೀಲುನೆ ಫಿರ್ ಪೂಚಾ. ಇಸ್ ಬಾರ್ ಚೀಂಟಿ ಕೋ ಗುಸ್ಸಾ ಆ ಗಯಾ ವಾ ಬೋಲಿ, ಮೆಹನತ್ ಸೇ ಕಾಮ್ ಕರ್ನಾ ಬಹುತ್ ಅಚ್ಚಿ ಬಾತ್ ಹೇ, ಚಲೋ ಅಬ ತುಮ್ ಮುಜೆ ಕಾಮ್ ಕರ್ನೆ ದೋ. ಟೀಲು ವಹಾ ಸೇ ಚುಪ್ ಚಾಪ್ ಹಟ್ ಗಯಾ. टीलू और एक प्रश्न पूछा, तुम इतनी मेहनत करोगी? टीलू ने क्या कहा चींटी से, तुम इतनी मेहनत करोगी? इस बार चींटी को गुस्सा आ गया. टीलू के बात सुनते ही चींटी को गुस्सा आ गया. वो बोली, मेहनत से काम करना बहुत अच्छी बात है, है ना, मेहनत से काम करना बहुत अच्छी बात है, चलो अब तुम मुझे काम करने दो. चींटी कहती है, चींटी बोली, क्या बोली, चलो दूर हट जाओ, अब तुम मुझे काम करने दो. इस तरह टीलू से चींटी कहा. टीलू वहां से चुपचाप हट गया. चींटी की बात सुनकर टीलू क्या किया, वहां से हट गया. हट अंद्रे दूर सरी अथवा दूर भागु. ಗುಸ್ಸಾ ಅಂದರೆ ಸಿಟ್ಟು. ಗುಸ್ಸಾ ಸಿಟ್ಟು. ಕೋಶಿಶ್ ಪ್ರಯತ್ನ. ತುಮ್ ಇತನಿ ಮೆಹನತ್ ಕರೋಗಿ, ಇಲೂನೆ ಫಿರ್ ಪೂಚಾ. ಇಲು ಏನು ಮಾಡ್ತಾನೆ, ಇರುವೆಗೆ ಪ್ರಶ್ನೆ ಕೇಳ್ತಾನೆ, ಏನಂತ, ನೀನು ಇಷ್ಟೊಂದು ಪರಿಶ್ರಮ ಹಾಕ್ತೀಯಾ ಅಂತ. ಯಾಕೆ ಕೇಳ್ತಿದ್ದಾನೆ, ಇರುವೆ ತುಂಬ ಚಿಕ್ಕ ಜೀವಿಯಲ್ಲ, ಹಾಗಾಗಿ ಟೀಲು ಏನಂತ ಕೇಳ್ತಾನೆ, ನೀನು ಇಷ್ಟೊಂದು ಪರಿಶ್ರಮ ಹಾಕ್ತೀಯಾ ಅಂದರೆ ಆ ಬೇಳೆಕಾಳುಗಳನ್ನು ತಗೊಂಡೋಗೋದಕ್ಕೆ ನೀನು ಪರಿಶ್ರಮ ಹಾಕ್ತೀಯಾ ಅಂತ ಹೇಳಿಬಿಟ್ಟು ಕೇಳ್ತಾನೆ. ಇಸ್ ಬಾರ್ ಚಿಂಟಿಗೋ ಗುಸ್ಸಾ ಆಗಯಾ. ಈಗೇನಾಯಿತು, ಚಿಂಟಿ ಇಲ್ಲಿವರೆಗೂ ಸಮಾಧಾನವಾಗಿ ಉತ್ತರ ಕೊಡ್ತಿತ್ತು, ಹಾಗಾಗಿ ಈಗ ಇರುವೆಗೇನಾಯಿತು, ಸಿಟ್ಟು ಬಂದ್ಬಿಡ್ತು. ಏನಂತ ಹೇಳುತ್ತೆ ನೋಡೋಣ. ಬೋಲಿ ಹೇಳುತ್ತೆ ಇರುವೆ, ಮೆಹನತ್ ಸೇ ಕಾಮ್ ಕರ್ನ ಬಹುತ್ ಅಚ್ಚಿ ಬಾತ್ ಹೇ, ಪರಿಶ್ರಮ ಹಾಕಿ ಕೆಲಸ ಮಾಡೋದು ತುಂಬ ಒಳ್ಳೆ ವಿಚಾರ, ಹೌದಲ್ವಾ. ಸೋಮಾರಿತನದಿಂದ ಇದ್ದರೆ ನಾವು ಪ್ರಗತಿಯಾಗಲ್ಲ, ನಮ್ಮನ್ನು ನಂಬಿರೋರು ಸಹ ಪ್ರಗತಿಯನ್ನು ಕಾಣಲ್ಲ, ಹೌದಲ್ವಾ. ಸೂರ್ಯ ಚಂದ್ರ ನಕ್ಷತ್ರ ಇದು ಪ್ರಕೃತಿಯ ನಿಯಮದ ಪ್ರಕಾರ ಏನಾಗುತ್ತೆ, ಅವ್ರು ಪ್ರತಿದಿನ ತಮ್ಮ ಸಮಯಕ್ಕೆ ಸರಿಯಾಗಿ ಬಂದು ಹೋಗ್ತಾರಲ್ವ. ಸೂರ್ಯ ಒಂದೇ ಒಂದು ದಿನ ಅಬ್ಸೆಂಟ್ ಆಗಿದ್ದಾನ,
ಇಲ್ವಲ್ಲ. ಭೂಮಿ ಉದಯ ಆದಾಗಿನಿಂದಲೂ ಪ್ರಕೃತಿದತ್ತವಾಗಿ ಏನು ಪ್ರಕ್ರಿಯೆ ನಡೀಬೇಕು ಅದು ನಡೀತಾನೇ ಇದೆ ಅಲ್ವಾ. ಹಾಗಾದರೆ ಅದು ಪರಿಶ್ರಮ, ಅವಿರತ ಪರಿಶ್ರಮದ ಪರಿಣಾಮ. ಏನೂ ನಾವು ಮಾಡದೆ, ಕೆಲಸಗಳನ್ನು ಮಾಡದೆ, ಕಾರ್ಯಗಳನ್ನು ಮಾಡದೆ ಹಾಗೆ ಕೂತ್ರೆ ಏನಾಗ್ಬಿಡ್ತೀವಿ? ಸೋಮಾರಿಗಳಾಗ್ಬಿಡ್ತೀವಿ. ಮೆಹನಸೆ ಕಾಮ್ ಕರ್ನ ಬಹುತ್ ಅಚ್ಚಿ ಬಾತ್ ಹೇ. ಪರಿಶ್ರಮ ಹಾಕಿ ಕೆಲಸ ಮಾಡೋದು ತುಂಬ ಒಳ್ಳೆಯ ವಿಚಾರ. ಆ ಪರಿಶ್ರಮ ಹಾಕಿದಾಗ ನಮಗೇನಾಗುತ್ತೆ, ಅನುಭವ ಸಿಗುತ್ತೆ, ಅದರಿಂದ ಒಂದು ಪಾಠ ಕಲಿತಾ ಹೋಗ್ತೀವಿ. ಅದೇ ಕೆಲಸವನ್ನು ಮತ್ತೊಮ್ಮೆ ನಮಗೆ ಸಿಕ್ಕಾಗ ಏನು ಮಾಡ್ತೀವಿ, ಇನ್ನೂ ಚೆನ್ನಾಗಿ ಮಾಡೋ ಪ್ರಕ್ರಿಯೆ ಅಲ್ಲಿ ನಮ್ಮಿಂದ ಸಾಧ್ಯ ಆಗುತ್ತೆ. ಯಾಕಂದರೆ ಅನುಭವದ ಬುದ್ಧಿ ನಮ್ಮಲ್ಲಿ ಇರುತ್ತೆ. ಅದಕ್ಕೆ ಹೇಳ್ತಾರೆ ಲೋಕಾನುಭವಕ್ಕಿಂತ ಸ್ವಾನುಭವ ಹೆಚ್ಚು ಅಂತ. ಅಂದರೆ ಲೋಕಕ್ಕೆ ಏನಾದರೂ ಅನುಭವ ಆಗಲಿ, ಆದರೆ ನಮಗೆ ಸ್ವತಃ ಅನುಭವ ಆಗಬೇಕು, ಹೌದಲ್ವಾ. ಪೆಟ್ಟು ತಿಂದಾಗಲೇ ಅದರ ನೋವು ಗೊತ್ತಾಗೋದು, ದುಃಖ ಆದಾಗಲೇ ದುಃಖದ ನೋವು ಏನು ಅನ್ನೋದು ಅರ್ಥ ಆಗೋದು, ಕಷ್ಟಪಟ್ಟು ಏನು ಗೆಲುವು ಅನ್ನೋದು ಹಂತ ಇರುತ್ತೆ, ಅದಕ್ಕೆ ರೀಚ್ ಆದಾಗಲೇ ಏನಾಗುತ್ತೆ, ನಮ್ಮಲ್ಲಿ ಆತ್ಮವಿಶ್ವಾಸದ ಜೊತೆಗೆ ನಾವು ಮಾಡಿರೋಂತಹ ಕೆಲಸಕ್ಕೆ ಪ್ರತಿಫಲ ಸಿಕ್ತಲ್ಲ ಅಂತೇಳಿ ಖುಷಿ ಪಡ್ತೀವಿ, ಹೌದಲ್ವಾ. ಹಾಗಾಗಿ ಇಲ್ಲಿ ಇರುವೆ ಏನಂತ ಹೇಳುತ್ತೆ, ಮೆಹನಸೆ ಕಾಮ್ ಕರ್ನ ಬಹುತ್ ಅಚ್ಚಿ ಬಾತ್ ಹೇ. ಮಕ್ಕಳೇ ಅರ್ಥ ಮಾಡ್ಕೊಳ್ರಿ, ಪರಿಶ್ರಮ ಹಾಕೋದ್ರಿಂದ ಖಂಡಿತ ನಮಗೆ ಒಂದಲ್ಲ ಒಂದು ಅನುಭವ ಸಿಗ್ತಾ ಹೋಗುತ್ತೆ, ಪಾಠ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸೋಮಾರಿಗಳು ಯಾವುದೇ ಕಾರಣಕ್ಕೂ ನಾವು ಆಗಬಾರ್ದು. ಚಲೋ ಅಬ ತುಮ್ ಮುಂಚೆ ಕಾಮ್ ಕರ್ನೇದು ಏನಂತ ಹೇಳ್ತಾ ಇರುವೆ, ಸರಿ ನೀನು ಈ ಕಡೆ ಸರಿದ್ಬಿಡು, ನಾನು ಮೊದಲು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳುತ್ತೆ. ಪೀಲು ವಾಹಸೆ ಚುಪ್ ಚಾಪ್ ಹಟಗಯ್ಯ. ಪೀಲು ಏನು ಮಾಡ್ತಾನೆ, ಸುಮ್ಮನೆ ಸರಿದ್ಬಿಡ್ತಾನೆ ಆ ಜಾಗದಿಂದ. ಥೋಡಿ ದೇರ್ ಬಾದ್ ಪೀಲು ವಹಾಗಯ. ಥೋಡಿ ದೇರ್ ಬಾದ್ ಪೀಲು ಕ್ಯಾ ಕರ್ತಾ ಹೇ, ಉದರ್ ಜಾತಾ ಹೇ. ಉಸ್ನೆ ದೇಖಾ ಕಿ ದಾಲ್ ಅಪ್ನಿ ಜಗಹ ಪರ್ ನಹೀತಿ. ಪೀಲು ನೆ ದೇಖಾ ತೋ ಚನೆ ಕಿ ದಾಲ್ ವಹಾ ಪರ್ ನಹೀತಿ. ಕುಚ್ ದೂರಿ ಪರ್ ಚಿಂಟಿಯ ಕತಾರ್ ಮೇ ಏಕ್ ಕೆ ಪೀಚೆ ಏಕ್ ಚನೆ ಕಿ ದಾಲ್ ಕೋ ಘಸೀಟೆ ಲೇ ಜಾ ರಹೀತಿ. ಚಿಂಟಿಯ ಇರುವೆಗಳು ಚಿಂಟಿಯ ಇರುವೆಗಳು ಚಿಂಟಿಯ ಇರುವೆಗಳು ಕತಾರ್ ಸಾಲು ಕತಾರ್ ಸಾಲು ಘಸೀಟೆ ಅಂದರೆ ಎಳ್ಕೊಂಡೋಗೋದು ಘಸೀಟೆ ಜಗ್ಗು ಅಥವಾ ಎಳೆದುಕೊಂಡು ಹೋಗೋದು ಸಹಯೋಗ ಒಟ್ಟುಗೂಡಿ ಸಹಯೋಗ ಒಟ್ಟುಗೂಡಿ ಅನುಶಾಸನ್ ನಿಯಮ ಪಾಲನೆ ಅನುಶಾಸನ್ ನಿಯಮ ಪಾಲನೆ ಅನುಶಾಸನ್ ನಿಯಮ ಪಾಲನೆ ಕುಚಿ ದೂರಿ ಪರ್ ಚಿಂಟಿಯ ಕತಾರ್ ಮೇ ಏಕ್ ಕೆ ಪೀಚೆ ಏಕ್ ಚನೆ ಕಿ ದಾಲ್ ಕೋ ಘಸೀಟೆ ಲೇ ಜಾ ರಹಿತಿ. ಪೀಲು ವಹ ಜಾಕರ್ ದೇಖ್ತಾ ಹೇ, ಕುಚ್ ದೂರಿ ಪರ್ ಕುಚ್ ದೂರಿ ಪರ್ ಚಿಂಟಿಯ ಕತಾರ್ ಮೇ ಏಕ್ ಕೆ ಪೀಚೆ ಏಕ್ ಚನೆ ಕಿ ದಾಲ್ ಕೋ ಘಸೀಟೆ ಲೇಕರ್ ಜಾ ರಹಿತಿ. ತಬ್ ಪೀಲು ಕೋ ಲಗಾ ಉಸ್ಕೋ ದೇಕರ್ ಪೀಲು ಕೋ ಲಗ್ತಾ ಹೇ, ಇನ್ಸೆ ಹಮೆ ಸಹಯೋಗ ಔರ್ ಅನುಶಾಸನ್ ಬಿ ಸೀಕ್ನಾ ಚಾಹಿಯೇ. ಪೀಲು ಏನು ಮಾಡ್ತಾನೆ, ಸ್ವಲ್ಪ ಸಮಯದ ನಂತರ ಮತ್ತೆ ಅದೇ ಸ್ಥಳಕ್ಕೆ ಹೋಗ್ತಾನೆ. ಅಲ್ಲಿ ನೋಡ್ತಾನೆ, ಆ ಕಡಲೆಬೇಳೆ ಇರೋದೇ ಇಲ್ಲ, ಆ ಕಡಲೆಬೇಳೆ ಅಲ್ಲಿ ಇರೋದಿಲ್ಲ. ಕುಚ್ ದೂರಿ ಪರ್ ಚಿಂಟಿಯ ಕತಾರ್ ಮೇ ಏಕ್ ಕೆ ಪೀಚೆ ಏಕ್ ಚನೆ ಕೆ ದಾಲ್ ಕೋ ಘಸೀಟೆ ಲೇ ಜಾ ರಹಿತಿ. ಅಂದರೆ ಸಾಲುಗಳ ರೀತಿಯಲ್ಲಿ ಇರುವೆ ಏನು ಮಾಡ್ತಾ ಇದ್ವು, ಆ ಕಡಲೆ ಬೇಳೆಯನ್ನು ತಗೊಂಡು ಎಳ್ಕೊಂಡು ದರ ದರ ಎಳೆಯೋದು ಅಂತ ಹೇಳ್ತಾರೆ. ಘಸೀಟೆ ಅಂದರೆ ಜಕ್ಕೊಂಡು, ಯಾಕಂದರೆ ಆ ಇರುವೆ ಚಿಕ್ಕದು, ಆ ಬೇಳೆಕಾಳು ಆ ಇರುವೆಗೆ ಹೋಲಿಕೆ ಮಾಡಿದರೆ ಗಾತ್ರದಲ್ಲಿ ದೊಡ್ಡದು. ಹಾಗಾಗಿ ಕಷ್ಟಪಟ್ಟು ಎಳ್ಕೊಂಡು ಹೋಗ್ತಾ ಇರೋದನ್ನು ಟೀಲು ನೋಡ್ತಾನೆ. ತಬ್ ಟೀಲು ಕೊಲಗ ಆಗ ಟೀಲುಗೆ ಅನಿಸುತ್ತೆ, ಇನ್ಸೆ ಹಮೆ ಚಿಂಟಿಯೋನ್ಸೆ ಇನ್ಸೆ ಹಮೆ ಸಹಯೋಗವ್ರ ಅನುಶಾಸನ್ ಬಿ ಸೀಕ್ನಾ ಚಾಯಿ. ಟೀಲುಕೋ ಕ್ಯಾಲಗ ಉಸ್ ವಕ್ತ ಟೀಲುಕೊಲಗ ಹಮೆ ಸಹಯೋಗ ಔರ್ ಅನುಶಾಸನ್. ಸಹಯೋಗ ಮಿಲ್ಕರ್ ಕಾಮ್ ಕರ್ನ ತಥಾ ಅನುಶಾಸನ್ ಹೇ ನಿಯಮ ಕ ಪಾಲನ್ ಕರ್ನ.
ನಾವು ಕೂಡ ಏನು ಮಾಡಬೇಕು, ನಿಯಮ ಪಾಲನೆ ಮಾಡಬೇಕು. ಒಟ್ಟುಗೂಡಿ ಕೆಲಸವನ್ನು ಮಾಡಿದರೆ ಖಂಡಿತ ಪರಿಶ್ರಮದಿಂದ ಮಾಡಿದ ಕೆಲಸ ಸಾರ್ಥಕ ಆಗುತ್ತೆ ಅಂತ ಯಾರಿಗನ್ನಿಸ್ತು? ಪೀಲುಗೆ ಅನ್ನಿಸ್ತು. ಅರ್ಥ ಆಯ್ತಾ ಮಕ್ಕಳೇ? ಒಂದು ಚಿಕ್ಕ ಇರುವೆ ತನ್ಗಿಂತ ಹೆಚ್ಚು ಗಾತ್ರದಲ್ಲಿರ್ತಕ್ಕಂಥ ಕಡಲೆ ಬೆಳೆಯನ್ನು ತಗೊಂಡೋಗೋದಕ್ಕೆ ಅದು ಹಿಂಜರಿಲಿಲ್ಲ ಅಥವಾ ಬೇರೆಯವರ ಸಹಾಯವನ್ನು ಕೇಳಲಿಲ್ಲ. ಆ ಇರುವೆಗೆ ತನ್ನ ಬಗ್ಗೆನೇ ತನಗೆ ನಂಬಿಕೆ ಇತ್ತು. ಆ ಕಾಳುಗಳನ್ನು ನಾನು ತಗೊಂಡೋಗ್ತೀನಿ, ಬೇಳೆಕಾಳುಗಳನ್ನು ನಾನು ತಗೊಂಡೋಗ್ತೀನಿ ಅನ್ನೋ ಭರವಸೆ ಇತ್ತು ಅದಕ್ಕೆ. ಹಾಗಾಗಿ ಏನು ಮಾಡ್ತು, ಸಲೀಸಾಗಿ ತನಗೆ ಅದು ಭಾರ ಅನಿಸಿದ್ರೂ ಸಾರ ಸಗಟಾಗಿ ಅದನ್ನ ಎಳ್ಕೊಂಡು ಏನು ಮಾಡ್ತು, ಇರುವೆ ಆ ಸಾಲುಗಳಲ್ಲಿ ಆ ಬೇಳೆಕಾಳುಗಳನ್ನು ತನ್ನ ವಾಸಸ್ಥಳದವರೆಗೂ ತಗೊಂಡೋಯ್ತು. ಬೇಸಿಗೆಗಾಲದಲ್ಲಿ ನೀವು ನೋಡಿರ್ಬೋದು ಮಕ್ಕಳೇ, ಮನೆಯಲ್ಲಿ ಇರುವೆ ಸಾಮಾನ್ಯವಾಗಿ ಲೈನ್ಗಳಲ್ಲಿ ಹೋಗ್ತಾ ಇರುತ್ತೆ, ಸಾಲುಗಳಲ್ಲಿ ಹೋಗ್ತಾ ಇರುತ್ತೆ. ಯಾಕೆ ಆ ರೀತಿ ಮಾಡುತ್ತೆ ಗೊತ್ತಾ ಇರುವೆ? ಬೇಸಿಗೆಗಾಲದಲ್ಲಿ ಎಲ್ಲಿ ಆಹಾರ ಸಿಗುತ್ತೋ ಅದನ್ನು ತಗೊಂಡು ತನ್ನ ಬಿಲದಲ್ಲಿ, ಅಂದರೆ ತಾನು ವಾಸ ಮಾಡುತ್ತಲ್ಲ ಗೋಡೆಗಳ ರಂಧ್ರದಲ್ಲಿ, ಆ ರೀತಿ ಎಲ್ಲಿ ಗೂಡು ಮಾಡಿರ್ತಲ್ಲ ಅಲ್ಲಿಗೆ ಏನು ಮಾಡುತ್ತೆ, ಆಹಾರವನ್ನು ತಗೊಂಡೋಗಿ ಸಂಗ್ರಹ ಮಾಡುತ್ತೆ. ಮಳೆಗಾಲ ಬರುತ್ತೆ ಅಂದಾಗ ಅದು ಹೆಚ್ಚಾನೆಚ್ಚು ಅದೇ ಆಹಾರವನ್ನು ಉಪಯೋಗಿಸ್ಕೊಂಡು ಇರುತ್ತೆ. ಮತ್ತೆ ಬಿಸಿಲು ಬಂತು ಅಂದರೆ ಹೊರಗಡೆ ಬರೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಂದರೆ ಆ ಜೀವಿಯಲ್ಲೂ ಏನಿದೆ, ಪರಿಶ್ರಮ ಇದೆ. ನಾಳೆ ನೋಡೋಣ, ನಾಡಿದ್ದು ನೋಡೋಣ, ಆ ಸಮಯ ಬಂದಾಗ ನೋಡೋಣ ಅನ್ನೋ ರೀತಿಯಲ್ಲಿಲ್ಲ, ಅದು ಅವಿರತ ಪರಿಶ್ರಮ ಹಾಕ್ತಾನೆ ಇರುತ್ತೆ. ಅದೇ ರೀತಿ ಪಕ್ಷಿಗಳನ್ನು ನೀವು ನೋಡಿರ್ಬೋದು, ಬೆಳಗ್ಗೆ 4:00 to 4:30 ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ 5 ಹೀಗೆ ಅದೇನು ಮಾಡುತ್ತೆ, ಪಕ್ಷಿಗಳು ಗೂಡನ್ನು ಬಿಟ್ಟು ತನ್ನ ಆಹಾರವನ್ನು ಹುಡ್ಕೊಂಡೋಗುತ್ತೆ. ಮಕ್ಕಳೇ ಅರ್ಥ ಮಾಡಿಕೊಳ್ಳ್ರಿ, ಆ ಪಕ್ಷಿ ಇರೋ ಆಹಾರವನ್ನು ತಿನ್ನಲಿಕ್ಕೆ 5:30 to 6 ಏನು ಮಾಡುತ್ತೆ, ಗೂಡನ್ನು ಬಿಟ್ಟು ಹೋಗುತ್ತೆ. ಆದರೆ ಮನುಷ್ಯ ತಾನು ಎಲ್ಲ ಪ್ರಕ್ರಿಯೆಗಳನ್ನು, ಕೆಲಸ ಕಾರ್ಯಗಳನ್ನು ಮುಗಿಸಿದ ನಂತರ ಅವನಿಗೆ ಬೇಕಾದ ಆಹಾರ ಸಿಗೋದು, ಹೌದಲ್ವಾ? ದಿನನಿತ್ಯ ಕೆಲಸ ಮಾಡಿದರೆ ಅವನಿಗೆ ಹಣ ಬರುತ್ತೆ, ಹಣ ಬಂದರೆ ರೇಷನ್ ಸಿಗುತ್ತೆ, ರೇಷನಿಂದ ಊಟ ಸಿಗುತ್ತೆ. ಪ್ರಕೃತಿಯಲ್ಲಿರ್ತಕ್ಕಂಥ ಜೀವರಾಶಿಗಳೇ ಅವಿರತ ಪರಿಶ್ರಮ ಹಾಕುವಾಗ ನಾವು ಕೂಡ, ನಾವು ಬುದ್ಧಿಜೀವಿ ಅಂತ ಹೇಳ್ಕೊಂಬಿಟ್ಟಿದ್ದೀವಲ್ವ, ಹಾಗಾಗಿ ನಾವು ಕೂಡ ಏನು ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು. ಮೆಹನತ್ ಕರ್ನೆ ಕೆಲೇ ಹಮೇ ಡರ್ನಾ ನಹೀ ಚಾಹಿಯೇ, ಮೆಹನತ್ ಕರ್ನೆ ವಾಲಂಕೋ ಭಗವಾನ್ ಸದಾ ಹಿಮ್ಮತ್ ದೇತಾ ಹೇ. ಧನ್ಯವಾದ ಬಚ್ಚೋ.